Buffalo. ಫೆದರ್ಸ್ ಕನ್ನಡ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ ನಾವು ಎಮ್ಮೆ ಬಗ್ಗೆ ಎಷ್ಟೊಂದು ವಿಷಯಗಳನ್ನ ಕಲ್ತ್ಕೊಳ್ತಾ ಇದ್ದೀವಿ. ಬನ್ನಿ ಎಮ್ಮೆಗಳ ಬಗ್ಗೆ ಹೆಚ್ಚು ವಿಷಯನ ಕಲ್ತ್ಕೊಳ್ಳೋದಕ್ಕೆ ಹೋಗೋಣ. ಎಮ್ಮೆ ಅಂದ್ರೇನು? ಎಮ್ಮೆ ಅಂದ್ರೆ ಬಫೆಲೋ. ಎಮ್ಮೆ ಬಹಳ ದೊಡ್ಡ ಪ್ರಾಣಿ. ನೀವು ನೋಡಿರ್ತೀರ ಅಲ್ವಾ, ಎಮ್ಮೆ ಸಕ್ಕ ದೊಡ್ಡದಾಗಿರುತ್ತೆ, ದೊಡ್ಡ ಪ್ರಾಣಿ. ಇದು ಸಾಕು ಪ್ರಾಣಿ. ಇದೆಲ್ಲ ಪೆಟ್ ಅನಿಮಲ್ ತರ ಇಟ್ಕೊಳ್ತಾರೆ. ಇದು ನಮ್ಗೆ ಹಾಲು ಕೂಡ ಕೊಡುತ್ತೆ. ಇದು ಸಾಕು ಪ್ರಾಣಿ, ಸಾಕಬಹುದು ಈ ಪ್ರಾಣಿನ. ಇದು ನಮಗೆ ಹಾಲು ನೀಡುತ್ತದೆ. ಎಮ್ಮೆ ಬಹಳ ಉಪಯುಕ್ತ ಪ್ರಾಣಿ. ನಿಮ್ಗೆ ಗೊತ್ತು, ಎಮ್ಮೆ ಹಾಲು ಕೊಡುತ್ತೆ, ಮತ್ತೆ ಅದನ್ನ ಉಳೋದಕ್ಕೆ ಉಪಯೋಗಿಸ್ಕೊಳ್ತಾರೆ. ಅದರ ಸಗಣಿ ಕೂಡ ಗೊಬ್ಬರ ಯೂಸ್ ಮಾಡ್ತಾರೆ. ಎಮ್ಮೆ ಉಪಯುಕ್ತ ಪ್ರಾಣಿ. ಇದು ಕಪ್ಪು ಬಣ್ಣದಲ್ಲಿದೆ. ಕಪ್ಪು ಅಥವಾ ಕಂದು ಬಣ್ಣ, ಗ್ರೇ ಕಲರ್ ಅಲ್ಲೂ ಇರುತ್ತೆ, ಬೂದು ಬಣ್ಣ. ಇದು ಕಪ್ಪು ಬಣ್ಣದಲ್ಲಿದೆ. ಎಮ್ಮೆ ಹುಲ್ಲು ಮತ್ತು ಎಲೆಗಳು, ವೆಜಿಟೇರಿಯನ್ ಅನಿಮಲ್. ಎಮ್ಮೆ ಹುಲ್ಲು ಮತ್ತು ಎಲೆಗಳನ್ನು ತಿನ್ನುತ್ತವೆ. ಎಮ್ಮೆ ಬಹಳ ದೊಡ್ಡ ಪ್ರಾಣಿ. ಇದು ಸಾಕು ಪ್ರಾಣಿ. ಇದು ನಮಗೆ ಹಾಲು ನೀಡುತ್ತದೆ. ಎಮ್ಮೆ ಬಹಳ ಉಪಯುಕ್ತ ಪ್ರಾಣಿ. ಇದು ಕಪ್ಪು ಬಣ್ಣದಲ್ಲಿದೆ. ಎಮ್ಮೆ ಹುಲ್ಲು ಮತ್ತು ಎಲೆಗಳನ್ನು ತಿನ್ನುತ್ತವೆ. ಎಮ್ಮೆ ಹಾಲಿನಲ್ಲಿ ಹಸುವಿನ ಹಾಲಿಗಿಂತ ಹೆಚ್ಚು ಕೊಬ್ಬು ಇರುತ್ತದೆ. ಇದರಲ್ಲಿ ಹಸುವಿನ ಹಾಲಿಗಿಂತ ಹೆಚ್ಚು ಫ್ಯಾಟ್ ಇರುತ್ತೆ. ಅದಕ್ಕೆ ಎಮ್ಮೆ ಹಾಲು ಸ್ವಲ್ಪ ನೋಡಕ್ಕೆ, ಕುಡಿಯೋಕ್ಕೆ ದಪ್ಪ ಇರುತ್ತೆ. ಎಮ್ಮೆ ಹಾಲಿನಲ್ಲಿ ಹಸುವಿನ ಹಾಲಿಗಿಂತ ಹೆಚ್ಚು ಕೊಬ್ಬು ಇರುತ್ತದೆ. ಚೀಸ್, ಮೊಸರು, ಪನೀರ್ ಇತ್ಯಾದಿಗಳನ್ನು ತಯಾರಿಸಲು ಎಮ್ಮೆ ಹಾಲನ್ನು ಬಳಸಲಾಗುತ್ತದೆ. ಚೀಸ್, ಮೊಸರು, ಪನೀರ್ ಇತ್ಯಾದಿಗಳನ್ನು ತಯಾರಿಸಲು ಎಮ್ಮೆ ಹಾಲನ್ನು ಬಳಸಲಾಗುತ್ತದೆ. ಕೆಲವು ಕಡೆ ಎಮ್ಮೆಗಳನ್ನು ಗಾಡಿ ಎಳೆಯಲು, ನಾನು ಆಗ್ಲೇ ಹೇಳಿದೆ ನಿಮ್ಗೆ, ಕೆಲವು ಕಡೆ ಎಮ್ಮೆಗಳನ್ನು ಗಾಡಿ ಎಳೆಯಲು ಬಳಸಲಾಗುವುದು. ಎಮ್ಮೆ ಉಳುಮೆಗೆ ಅಂದ್ರೆ ನೆಲ ಉಳೋದಿಕ್ಕೆ, ಎಮ್ಮೆ ಉಳುಮೆಗೆ ಎತ್ತಿನ ತರಹ ಸಹಕಾರಿಯಾಗಿದೆ. ಎಮ್ಮೆಯ ಎಳೆಯ ಮರಿಯನ್ನು ಏನಂತ ಕರೀತಾರೆ? ಕರು ಅಂತ ಕರೀತಾರೆ. ಎಮ್ಮೆಯ ಎಳೆಯ ಮರಿಯನ್ನು ಕರು ಎಂದು ಕರೆಯಲಾಗುತ್ತದೆ. ಎಮ್ಮೆಯ ಹಾಲಿನಲ್ಲಿ ಹಸುವಿನ ಹಾಲಿಗಿಂತ ಹೆಚ್ಚು ಕೊಬ್ಬು ಇರುತ್ತದೆ. ಚೀಸ್, ಮೊಸರು, ಪನೀರ್ ಇತ್ಯಾದಿಗಳನ್ನು ತಯಾರಿಸಲು ಎಮ್ಮೆ ಹಾಲನ್ನು ಬಳಸಲಾಗುತ್ತದೆ. ಕೆಲವು ಕಡೆ ಎಮ್ಮೆಗಳನ್ನು ಗಾಡಿ ಎಳೆಯಲು ಬಳಸಲಾಗುವುದು. ಎಮ್ಮೆ ಉಳುಮೆಗೆ ಅಂದ್ರೆ ನೆಲ ಉಳೋದಕ್ಕೆ ಸಹಕಾರಿಯಾಗಿದೆ. ಎಮ್ಮೆಯ ಎಳೆಯ ಮರಿ, ಎಳೆ ಮರಿ ಅಂದ್ರೆ ಪುಟ್ಟ ಮಗು, ಅದನ್ನ ಕರು ಎಂದು ಕರೆಯಲಾಗುತ್ತದೆ. ಎಮ್ಮೆಗಳ ಬಗ್ಗೆ ಎಷ್ಟೊಂದು ವಿಷಯ ಕಲ್ತ್ಕೊಂಡ್ರಿ ಅಲ್ವಾ? ಈಗ ರಸಪ್ರಶ್ನೆ ಸಮಯ. ಈಗ ಎಮ್ಮೆ ಬಗ್ಗೆ ರಸಪ್ರಶ್ನೆ. ಎಮ್ಮೆ ಬಹಳ ಎಂತ ಪ್ರಾಣಿ? ಇದು ದೊಡ್ಡ ಪ್ರಾಣಿ. ಎಮ್ಮೆ ಬಹಳ ದೊಡ್ಡ ಪ್ರಾಣಿ. ಇದು ಯಾವ ಬಣ್ಣದಲ್ಲಿರುತ್ತೆ? ಇದು ಕಪ್ಪು ಬಣ್ಣದಲ್ಲಿರುತ್ತೆ. ಎಮ್ಮೆ ಕಪ್ಪು ಬಣ್ಣದಲ್ಲಿರುತ್ತದೆ. ಎಮ್ಮೆಯ ಮರಿಯನ್ನು ಏನಂತ ಕರಿತೀವಿ? ಕರು ಅಂತ ಕರಿತೀವಿ ಅಲ್ವಾ? ಎಮ್ಮೆಯ ಮರಿಯನ್ನು ಕರು ಎಂದು ಕರೆಯಲಾಗುತ್ತದೆ. ಎಮ್ಮೆ ಯಾರಿಗೆ ಸಹಕಾರಿಯಾಗಿದೆ? ಏತಕ್ಕೆ ಸಹಕಾರಿಯಾಗಿದೆ? ಉಳುಮೆಗೆ, ನೆಲ ಉಳೋದಕ್ಕೆ. ಎಮ್ಮೆ ಉಳುಮೆಗೆ ಸಹಕಾರಿಯಾಗಿದೆ. ಎಮ್ಮೆ ಏನಂತ ತಿನ್ನತ್ತೆ? ಹುಲ್ಲು ಮತ್ತು ಎಲೆಗಳು. ಎಮ್ಮೆ ಹುಲ್ಲು ಮತ್ತು ಎಲೆಗಳನ್ನ ತಿನ್ನುತ್ತೆ. ಎಮ್ಮೆ ಬಹಳ ದೊಡ್ಡ ಪ್ರಾಣಿ. ಇದು ಕಪ್ಪು ಬಣ್ಣದಲ್ಲಿರುತ್ತದೆ. ಎಮ್ಮೆಯ ಮರಿಯನ್ನು ಕರು ಎಂದು ಕರೆಯಲಾಗುತ್ತದೆ. ಎಮ್ಮೆ ಉಳುಮೆಗೆ ಸಹಕಾರಿಯಾಗಿದೆ. ಎಮ್ಮೆ ಹುಲ್ಲು ಮತ್ತು ಎಲೆಗಳನ್ನು ತಿನ್ನುತ್ತದೆ. ರಸಪ್ರಶ್ನೆಯಲ್ಲಿ ಎಮ್ಮೆಯ ಎಲ್ಲಾ ಪ್ರಶ್ನೆಗಳಿಗೂ ನೀವು ಉತ್ತರ ಕೊಟ್ರಿ. ಹಾಗಾಗಿ ಈಗ ರೈಮ್ಸ್ ನೋಡೋ ಸಮಯ ಬಂದಿದೆ. Buffalo. Buffaloes
are mammals. They have hooved feet and 2 strong horns on their head. Buffaloes give us a lot of milk. The young buffalo is called a calf. The buffalo has a skin of black. The farmer beat him whack, whack. He carries loads for miles around and feeds on juicy grass he's found. Buffalo, buffalo, you are so good. My mama makes some tasty curd. Every day she gives you milk. My teeth and bones are strongly built. The buffalo has a skin of black. The farmer beat him whack, whack. He carries loads for miles around and feeds on juicy grass he's found. Buffalo, buffalo, you are so good. My mama makes some tasty curd. Every day she gives you milk. My teeth and bones are strongly built. ಪೆಬಲ್ಸ್ ಕನ್ನಡ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತಿನ ನಮ್ಮ ಹಕ್ಕಿ ಮೈನಾ ಹಕ್ಕಿ. ಮೈನಾ ಹೇಗಿರುತ್ತೆ, ಮೈನಾ ಪುಕ್ಕ ಹೇಗಿರುತ್ತೆ, ಮೈನಾ ಬಣ್ಣ ಯಾವ್ದಿರತ್ತೆ ಅಂತ ತಿಳ್ಕೋಬೇಕು ಅಂತಂದ್ರೆ ಫ್ಯಾಕ್ಟ್ಸ್ ಅಂದ್ರೆ ಸಂಗತಿಗಳನ್ನ ತಿಳ್ಕೊಳ್ಳೋದಕ್ಕೆ ಬನ್ನಿ ಹೋಗೋಣ. ಮೈನಾ, ಮೈನಾ ಹಕ್ಕಿನ ಮೈನಾ ಅಂತಾನೆ ಕರಿತೀವಿ. ಮೈನಾ ಏಷ್ಯಾ ದೇಶದ ಮೂಲವಾಗಿದೆ. ಇದು ಏಷ್ಯಾ ದೇಶದಲ್ಲಿ ಇದರಿಂದ ಹುಟ್ಟಿರೋದಿದು. ಇದು ಗಾಢ ಕಂದು ಬಣ್ಣದ ಡಾರ್ಕ್ ಬ್ರೌನ್ ಸಣ್ಣ ಹಕ್ಕಿ, ಪುಟ್ಟ ಹಕ್ಕಿ. ಮೈನಾ ಕಪ್ಪು ತಲೆ ಮತ್ತು ಹಳದಿ ಕೊಕ್ಕು, ಬ್ಲ್ಯಾಕ್ ಕಲರ್ ಹೆಡ್ ಮತ್ತೆ ಹಳದಿ ಕೊಕ್ಕನ್ನು ಹೊಂದಿದೆ. ಮೈನಾ ಬಲವಾಗಿ ನೇರವಾಗಿ ಹಾರುತ್ತೆ, ಸ್ಟ್ರಾಂಗ್ ಆಗಿ ಮತ್ತು ಸ್ಟ್ರೈಟ್ ಆಗಿ ಹಾರುತ್ತೆ. ಇದು ಹಣ್ಣುಗಳು, ತರಕಾರಿಗಳು, ಕೀಟಗಳು ಇತ್ಯಾದಿಯನ್ನು ತಿನ್ನುತ್ತೆ. ಇದು ಹಣ್ಣು, ತರಕಾರಿ ಮತ್ತು ಕೀಟನ ತಿನ್ನುತ್ತೆ. ಮೈನಾ ಏಷ್ಯಾ ದೇಶದ ಮೂಲವಾಗಿದೆ. ಇದು ಗಾಢ ಕಂದು ಬಣ್ಣದ ಸಣ್ಣ ಹಕ್ಕಿ. ಮೈನಾ ಕಪ್ಪು ತಲೆ ಮತ್ತು ಹಳದಿ ಕೊಕ್ಕನ್ನು ಹೊಂದಿದೆ. ಮೈನಾ ಬಲವಾಗಿ ನೇರವಾಗಿ ಹಾರುತ್ತದೆ. ಇದು ಹಣ್ಣುಗಳು, ತರಕಾರಿಗಳು, ಕೀಟಗಳು ಇತ್ಯಾದಿಯನ್ನು ತಿನ್ನುತ್ತದೆ. ಮೈನಾ ಅತ್ಯಂತ ಸಕ್ರಿಯ ಮತ್ತು ಗಾಯನ ಪಕ್ಷಿಯಾಗಿ ತುಂಬಾ ಆಕ್ಟಿವ್ ಇದು, ಮತ್ತೆ ಹಾಡು ಹೇಳ್ತಾ ಇರುತ್ತಿದ್ದು. ಮೈನಾ ಅತ್ಯಂತ ಸಕ್ರಿಯ ಮತ್ತು ಗಾಯನ ಪಕ್ಷಿಯಾಗಿದೆ. ಇದು ಧ್ವನಿಗಳು ಮತ್ತು ಶಬ್ದಗಳನ್ನು ಅನುಕರಿಸುತ್ತೆ, ಇಮಿಟೇಟ್ ಮಾಡುತ್ತೆ. ಇದಕ್ಕೆ ಕೇಪಬಿಲಿಟಿ ಇದೆ. ಧ್ವನಿಗಳು ಮತ್ತು ಶಬ್ದಗಳನ್ನು ಅನುಕರಿಸುವ ಸಾಮರ್ಥ್ಯ ಹೊಂದಿದೆ. ಮೈನಾ ತನ್ನ ಗೂಡುಗಳನ್ನು ಅಂದ್ರೆ ಆಗ್ರೆಸಿವ್ ಆಗಿ ಗೂಡುಗಳನ್ನ ಕಾಪಾಡ್ಕೊಳ್ಳುತ್ತೆ, ಆಕ್ರಮಣಕಾರಿಯಾಗಿ ಕಾಪಾಡ್ಕೊಳ್ಳುತ್ತೆ. ಹೆಚ್ಚಿನ ಜಾತಿಗಳು ರಂಧ್ರಗಳಲ್ಲಿ ಸಣ್ಣ ಸಣ್ಣ ತೂತಿರುತ್ತಲ್ಲ ಅದರಲ್ಲಿ ಗೂಡು ಕಟ್ಟುತ್ತೆ. ಮೈನಾದಲ್ಲಿ 20ಕ್ಕೂ ಹೆಚ್ಚು ಜಾತಿಗಳಿವೆ. ಮೈನಾ ಅತ್ಯಂತ ಸಕ್ರಿಯ ಮತ್ತು ಗಾಯನ ಪಕ್ಷಿಯಾಗಿದೆ. ಇದು ಧ್ವನಿಗಳು ಮತ್ತು ಶಬ್ದಗಳನ್ನು ಅನುಕರಿಸುವ ಸಾಮರ್ಥ್ಯ ಹೊಂದಿದೆ. ಮೈನಾ ತನ್ನ ಗೂಡುಗಳನ್ನು ಆಕ್ರಮಣಕಾರಿಯಾಗಿ ರಕ್ಷಿಸುತ್ತದೆ. ಹೆಚ್ಚಿನ ಜಾತಿಗಳು ರಂಧ್ರಗಳಲ್ಲಿ ಗೂಡುಗಳನ್ನು ಕಟ್ಟುತ್ತವೆ. ಮೈನಾದಲ್ಲಿ 20ಕ್ಕೂ ಹೆಚ್ಚು ಜಾತಿಗಳಿವೆ. ತಿಳ್ಕೊಂಡ್ರಿ ಅಲ್ವಾ? ಈಗೇನು ರಸಪ್ರಶ್ನೆ. ಮೈನಾ ಪಕ್ಷಿಯ ರಸಪ್ರಶ್ನೆ. ಮೈನಾ ಏಷ್ಯಾದ ಏನಿದು ಮೂಲವಾಗಿದೆ ಅಲ್ವಾ? ಇದು ಏಷ್ಯಾದಿಂದ ಅಲ್ವಾ ಹುಟ್ಟಿರೋದು? ಮೂಲ ಏಷ್ಯಾದ ಮೂಲವಾಗಿದೆ. ಮೈನಾಗೆ ಯಾವ ಬಣ್ಣದ ತಲೆ ಇದೆ? ಕಪ್ಪು ಬಣ್ಣದ ತಲೆ ಮತ್ತು ಹಳದಿ ಕೊಕ್ಕು. ಕಪ್ಪು ಹಳದಿ ಕೊಕ್ಕನ್ನು ಹೊಂದಿದೆ. ಮೈನಾ ಬಹಳ ಡ್ಯಾಶ್ ಪಕ್ಷಿ, ತುಂಬಾ ಆಕ್ಟಿವ್ ಬರ್ಡ್ ಅಲ್ವಾ ಇದು? ಆಕ್ಟಿವ್ ಅಂದ್ರೆ ಸಕ್ರಿಯ. ಮೈನಾ ಬಹಳ ಸಕ್ರಿಯ ಪಕ್ಷಿ.
ಇದು ಡ್ಯಾಶ್ ಮತ್ತು ಡ್ಯಾಶ್ ಅನುಕರಿಸುವ ಸಾಮರ್ಥ್ಯ ಹೊಂದಿದೆ. ಏನು ಸಾಮರ್ಥ್ಯ ಇದೆ ಇದಕ್ಕೆ? ಧ್ವನಿ ಮತ್ತು ಶಬ್ದ. ಧ್ವನಿ ಮತ್ತು ಶಬ್ದವನ್ನು ಅನುಕರಿಸುವ ಸಾಮರ್ಥ್ಯ ಹೊಂದಿದೆ. ಹೆಚ್ಚಿನ ಜಾತಿಗಳು ರಂಧ್ರಗಳಲ್ಲಿ ಏನ್ ಕಟ್ಟತ್ತೆ? ಹೆಚ್ಚಿನ ಜಾತಿಗಳು ರಂಧ್ರಗಳಲ್ಲಿ ಗೂಡು ಕಟ್ಟುತ್ತವೆ. ಹೆಚ್ಚಿನ ಜಾತಿಗಳು ರಂಧ್ರಗಳಲ್ಲಿ ಗೂಡು ಕಟ್ಟುತ್ತವೆ. ಮೈನಾ ಏಷ್ಯಾದ ಮೂಲವಾಗಿದೆ. ಮೈನಾ ಕಪ್ಪು ತಲೆ, ಹಳದಿ ಕೊಕ್ಕನ್ನು ಹೊಂದಿದೆ. ಮೈನಾ ಬಹಳ ಸಕ್ರಿಯ ಪಕ್ಷಿ. ಇದು ಧ್ವನಿ ಮತ್ತು ಶಬ್ದ ಅನುಕರಿಸುವ ಸಾಮರ್ಥ್ಯ ಹೊಂದಿದೆ. ಹೆಚ್ಚಿನ ಜಾತಿಗಳು ರಂಧ್ರಗಳಲ್ಲಿ ಗೂಡು ಕಟ್ಟುತ್ತವೆ. ರಸಪ್ರಶ್ನೆಗೆ ಉತ್ತರ ಕೊಟ್ರಿ. ಈಗ ಯಾವ ಸಮಯ? ಈಗ ರೈಮ್ಸ್ ನೋಡೋ ಸಮಯ. Mynah. The mynah is a very common bird found in plenty on the grassy plains. It is black and yellow in color with a small sharp beak that it uses to pick grain and worms. Olives. ಕನ್ನಡ ಫೇಬಲ್ಸ್ ಚಾನೆಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ನಮ್ಮ ಹಣ್ಣು ಆಲಿವ್ಸ್. ಆಲಿವ್ಸ್ ಹೇಗಿರತ್ತೆ ಅಂತ ತಿಳ್ಕೋಬೇಕು ಅಂದ್ರೆ ಬನ್ನಿ ನನ್ನ ಜೊತೆ. ಆಲಿವ್ಸ್ ಅಂದ್ರೆ ಕನ್ನಡದಲ್ಲಿ ನಾವು ಆಲಿವ್ಸ್ ಅಂತಲೇ ಕರಿತೀವಿ. ಆಲಿವ್ ಮರವು ನಿತ್ಯ ಹರಿದ್ವರ್ಣ ಮರವಾಗಿದೆ. ನಿತ್ಯ ಹರಿದ್ವರ್ಣ ಮರ ಅಂದ್ರೆ ಯಾವಾಗಲೂ ಹಸಿರಿನಿಂದ ಕೂಡಿರುತ್ತೆ ಅಂತ. ಆಲಿವ್ ಮರವು ನಿತ್ಯ ಹರಿದ್ವರ್ಣ ಮರವಾಗಿದೆ. ಆಲಿವ್ ಮರದಲ್ಲಿ ಸಣ್ಣ ಮೊಟ್ಟೆಯಾಕಾರದ ಕಾಯಿಗಳು ಬಿಡುತ್ತವೆ. ಸಣ್ಣ ಒಳ್ಳೆ ಕೋಳಿ ಮೊಟ್ಟೆ ತರ ಇರುತ್ತೆ, ಆ ತರ ಕಾಯಿಗಳು ಬಿಡುತ್ತೆ. ಆಲಿವ್ಗಳು ಬಿಸಿ ವಾತಾವರಣದಲ್ಲಿ ಬೆಳೆಯುತ್ತದೆ. ಅದಕ್ಕೆ ಶಾಖ, ಕೋಸ್ಟಲ್ ರೀಜನ್, ಈಗ ಸಮುದ್ರ ಎಲ್ಲಿರುತ್ತೋ ಅಂತ ಕಡೆ ಹೆಚ್ಚಾಗಿ ಬೆಳೆಯುತ್ತೆ. ಮೆಡಿಟರೇನಿಯನ್ ಸಮುದ್ರದ ಸುತ್ತಲಿನ ದೇಶದಲ್ಲಿ ಇದು ಪ್ರಮುಖ ಆಹಾರ. ನೋಡಿ, ಮೆಡಿಟರೇನಿಯನ್ ಸಮುದ್ರ ಸುತ್ತಲೇ ಬರೀ ಹುಡ್ಡಿರುತ್ತಲ್ಲ, ಆ ದೇಶಗಳಲ್ಲಿ ಇದು ಪ್ರಮುಖ ಅಂದ್ರೆ ಮುಖ್ಯವಾದ ಫುಡ್ ಇದು. ಆಲಿವ್ಗಳನ್ನು ಮರದಿಂದ ನೇರವಾಗಿ ಸೇವಿಸಲು ಸಾಧ್ಯವಿಲ್ಲ. ಕಿತ್ಕೊಂಡ ತಕ್ಷಣ ತಿನ್ನಕ್ಕೆ ಆಗೋದಿಲ್ಲ. ಆಲಿವ್ ಮರವು ನಿತ್ಯ ಹರಿದ್ವರ್ಣ ಮರವಾಗಿದೆ. ಆಲಿವ್ ಮರದಲ್ಲಿ ಸಣ್ಣ ಮೊಟ್ಟೆಯಾಕಾರದ ಕಾಯಿಗಳು ಬಿಡುತ್ತವೆ. ಆಲಿವ್ಗಳು ಬಿಸಿ ವಾತಾವರಣದಲ್ಲಿ ಬೆಳೆಯುತ್ತದೆ. ಮೆಡಿಟರೇನಿಯನ್ ಸಮುದ್ರದ ಸುತ್ತಲಿನ ದೇಶದಲ್ಲಿ ಇದು ಪ್ರಮುಖ ಆಹಾರ. ಆಲಿವ್ಗಳನ್ನು ಮರದಿಂದ ನೇರವಾಗಿ ಸೇವಿಸಲು ಸಾಧ್ಯವಿಲ್ಲ. ಆಲಿವ್ಗಳು ಹಸಿರು ಮತ್ತು ಕಪ್ಪು ಬಣ್ಣದಲ್ಲಿರುತ್ತದೆ. ಗ್ರೀನ್ ಅಥವಾ ಬ್ಲ್ಯಾಕ್ ಕಲರ್ ನಲ್ಲಿ ಇರುತ್ತೆ. ಈ ಪಿಜ್ಜಾಗ್ ಹಾಕ್ತಾರಲ್ಲ, ಇದೆಲ್ಲ ಸ್ವಲ್ಪ ಬ್ಲ್ಯಾಕ್ ಕಲರ್ ಇರುತ್ತೆ. ಸಾಸ್, ಜ್ಯೂಸ್ಗಳ, ಉಪ್ಪಿನಕಾಯಿ, ಪಿಕ್ಕಲ್ ಎಲ್ಲ ಹಾಕ್ತಾರಲ್ಲ, ಅದು ಸ್ವಲ್ಪ ಹಸಿರು ಬಣ್ಣದಿರುತ್ತೆ. ಆಲಿವ್ಗಳನ್ನು ಅಡುಗೆಗೆ ಬಳಸಲಾಗುತ್ತೆ. ನೋಡಿ, ಇಲ್ಲೇ ಹೇಳಿದೆ, ಪಿಜ್ಜಾ ಆಯ್ತು, ಉಪ್ಪಿನಕಾಯಿಗಳಾಯ್ತು, ಅಡುಗೆನಲ್ಲಿ ಬಳಸಲಾಗುತ್ತದೆ. ಆಲಿವ್ ಎಣ್ಣೆ ಆರೋಗ್ಯಕ್ಕೆ ಒಳ್ಳೆಯದು, ತುಂಬಾ ಒಳ್ಳೆಯದು. ಆಲಿವ್ ಎಣ್ಣೆ, ಹಸಿರು ಆಲಿವ್ಗಳು ಕಾಯಿಯಾಗಿದ್ದು ಹಣ್ಣಾಗಿರುವುದು ಕಪ್ಪಗಿರುತ್ತದೆ. ಹಸಿರು ಅಂದ್ರೆ ಕಾಯಾಗಿರುತ್ತಲ್ಲ, ಅದು ಹಸಿರು ಕಲರ್ ಅಲ್ಲಿ ಇರುತ್ತೆ. ಹಣ್ಣಾಗಿರೋ ಆಲಿವ್ಸು ಕಪ್ಪಗಿರುತ್ತೆ. ಮರವನ್ನು ಪೀಠೋಪಕರಣಗಳಿಗೆ ಬಳಸಲಾಗುತ್ತದೆ. ಯಾಕೆಂದ್ರೆ ಇದರ ಮರ ತುಂಬಾ ಗಟ್ಟಿ ಇರುತ್ತೆ, ಹಾಗಾಗಿ ಇದರ ಮರವನ್ನು ಪೀಠೋಪಕರಣಗಳಿಗೆ, ಪೀಠೋಪಕರಣ ಅಂದ್ರೇನು, ಫರ್ನಿಚರ್, ಸ್ಟೇರು, ಟೇಬಲ್ ಅದನ್ನೆಲ್ಲ ಮಾಡ್ತಾರಲ್ಲ, ಅದಕ್ಕೆ ಬಳಸಲಾಗುತ್ತದೆ. ಮತ್ತೆ ಆಲಿವ್ಗಳು ಹಸಿರು ಮತ್ತು ಕಪ್ಪು ಬಣ್ಣದಲ್ಲಿರುತ್ತೆ. ಹಸಿರು ಅಂದ್ರೆ ಕಾಯಿ, ಕಪ್ಪು ಅಂದ್ರೆ ಹಣ್ಣಾಗಿರೋದು.
ಆಲಿವ್ಗಳನ್ನು ಅಡುಗೆಗೆ ಬಳಸಲಾಗುತ್ತದೆ. ಆಲಿವ್ ಎಣ್ಣೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಸಿರು ಆಲಿವ್ಗಳು ಕಾಯಿಯಾಗಿದ್ದು ಹಣ್ಣಾಗಿರುವುದು ಕಪ್ಪಗಿರುತ್ತದೆ. ಮರವನ್ನು ಪೀಠೋಪಕರಣಗಳಿಗೆ ಬಳಸಲಾಗುತ್ತದೆ. ಆಲಿವ್ಸ್ ಬಗ್ಗೆ ವಿಷಯಗಳನ್ನ ತಿಳ್ಕೊಂಡ್ರಿ. ಈಗ ರಸಪ್ರಶ್ನೆ. ಆಲಿವ್ಗಳ ಬಗ್ಗೆ ರಸಪ್ರಶ್ನೆ. ಆಲಿವ್ಗಳು ಡ್ಯಾಶ್ ಮತ್ತು ಡ್ಯಾಶ್ ಬಣ್ಣದಲ್ಲಿರುತ್ತೆ. ಹಸಿರು ಮತ್ತು ಕಪ್ಪು ಅಲ್ವಾ? ಹಸಿರು ಅಂದ್ರೆ ಕಾಯಿ, ಕಪ್ಪು ಅಂದ್ರೆ ಹಣ್ಣಾಗಿರೋದು. ಆಲಿವ್ಗಳನ್ನು ಎಲ್ಲಿ ಬಳಸ್ತೀರಾ ನೀವು? ಅಡುಗೆಗೆ ಬಳಸಲಾಗುತ್ತದೆ. ಆಲಿವ್ಗಳನ್ನು ಅಡುಗೆಗೆ ಬಳಸಲಾಗುತ್ತದೆ. ಆಲಿವ್ ಎಣ್ಣೆ ಎಲ್ಲಿಗೆ ಒಳ್ಳೆಯದು? ಆರೋಗ್ಯಕ್ಕೆ, ಹೆಲ್ತ್ಗೆ ತುಂಬಾ ಒಳ್ಳೆಯದು. ಹಸಿರು ಆಲಿವ್ಗಳು ಕಾಯಿಯಾಗಿದ್ದು ಹಣ್ಣಾಗಿರುವುದು ಹೇಗಿರುತ್ತೆ? ಕಪ್ಪಗಿರುತ್ತದೆ. ಅಲ್ವಾ? ಹಸಿರು ಆಲಿವ್ಗಳು ಕಾಯಿಯಾಗಿದ್ದು ಹಣ್ಣಾಗಿರುವುದು ಕಪ್ಪಾಗಿರುತ್ತದೆ. ಆಲಿವ್ ಮರದ ಸಣ್ಣ ಮೊಟ್ಟೆಯಾಕಾರದ ಕಾಯಿಗಳನ್ನು ಬಿಡುತ್ತದೆ. ಆಲಿವ್ ಮರವು ಸಣ್ಣ ಮೊಟ್ಟೆಯಾಕಾರದ ಕಾಯಿಗಳನ್ನು ಬಿಡುತ್ತದೆ. ಆಲಿವ್ಗಳು ಹಸಿರು ಮತ್ತು ಕಪ್ಪು ಬಣ್ಣದಲ್ಲಿರುತ್ತದೆ. ಆಲಿವ್ಗಳನ್ನು ಅಡುಗೆಗೆ ಬಳಸಲಾಗುತ್ತದೆ. ಆಲಿವ್ ಎಣ್ಣೆ ಆರೋಗ್ಯಕ್ಕೆ ಒಳ್ಳೆಯದು. ಹಸಿರು ಆಲಿವ್ಗಳು ಕಾಯಿಯಾಗಿದ್ದು ಹಣ್ಣಾಗಿರುವುದು ಕಪ್ಪಗಿರುತ್ತದೆ. ಆಲಿವ್ ಮರವು ಸಣ್ಣ ಮೊಟ್ಟೆಯಾಕಾರದ ಕಾಯಿಗಳನ್ನು ಬಿಡುತ್ತದೆ. ರಸಪ್ರಶ್ನೆ ಆಯ್ತು. ಮುಂದೇನು? ರೈಮ್ ಸಮಯ. Olives. Olives are small oval fruits with a thin skin which is dark green in color. They are used in both fruit and vegetable salad. We get olive oil from olives.